ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಮನಾಥ್ ಅಂತ. ನಾವು ನಮ್ಮ ಚಿತ್ರತಂಡ ನಹಿ ಜ್ಞಾನೇನ ಸದೃಶಂ ಅನ್ನೋ ಕನ್ನಡ ಚಿತ್ರ, ಮಕ್ಕಳ ಚಿತ್ರ, ಅಂಡರ್ ಫ್ರೆಂಡ್ಸ್ ಫಂಡೆಡ್ ಫಿಲಮ್ಸ್ ಬ್ಯಾನರ್ ಮೇಲೆ ನಿರ್ಮಿಸಿ ನಿರ್ದೇಶಿಸಿದ್ದೀವಿ. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಇದು ನಾವು ಮಕ್ಕಳಿಗೆ ಜ್ಞಾನದ ಪ್ರಾಮುಖ್ಯತೆ ಮತ್ತು ಅದರ ಬಳಕೆಯ ಮಹತ್ವವನ್ನು ಹೇಳಲಿಕ್ಕೆ ಈ ಚಿತ್ರವನ್ನು ನಿರ್ಮಿಸಿ ನಿರ್ದೇಶಿಸಿದ್ದೀವಿ. ನವಂಬರ್ 4ನೇ ತಾರೀಕು ಇದನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ತಪ್ಪದೆ ಚಿತ್ರಮಂದಿರಗಳಕ್ಕೆ ಬಂದು ಇದನ್ನು ವೀಕ್ಷಿಸಿ ಆನಂದಿಸಬೇಕು ಅಂತ ಕೇಳ್ಕೊಳ್ತೀನಿ. ಇದರಿಂದ ನಮಗೂ ಎಂಕರೇಜ್ಮೆಂಟ್ ಸಿಗುತ್ತೆ, ಆ್ಯಂಡ್ ಈ ಥರ ಪಿಕ್ಚರ್ ಇನ್ನು ಮುಂದೆ ತುಂಬ ತುಂಬ ಬರಲಿಕ್ಕೆ ಎಂಕರೇಜ್ಮೆಂಟ್ ಎಲ್ಲರಿಗೂ ಸಿಗುತ್ತೆ ಇದರಿಂದ. ಸೊ ಹಾಗಾಗಿ ನಾನು ಎಲ್ಲರನ್ನು ಕೇಳ್ಕೊಳ್ಳೋದು, ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಪಿಕ್ಚರನ್ನ ನೋಡಿ. ನವಂಬರ್ 4ನೇ ತಾರೀಕು ಈ ಪಿಕ್ಚರ್ ಎಲ್ಲ ಬಳ್ಳಾರಿಯಲ್ಲಿ ಶೂಟ್ ಆಗಿರೋದು, ಬಳ್ಳಾರಿ ಮಕ್ಕಳ ಜೊತೆ ಶೂಟ್ ಮಾಡಿರೋದು. ಸೊ ಎಲ್ಲರಿಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ನಾನು ಸೇಂಟ್ ಜೋಸೆಫ್ ಬಾಯ್ಸ್ ಸ್ಕೂಲಲ್ಲಿ ಈಗ ಪ್ರಸ್ತುತ ಟೀಚರ್ ಆಗಿದ್ದೀನಿ. ರಾಮನಾಥ್ಗೂ ಟೀಚರ್ ಆಗಿದ್ದೆ. ಹಿಂದೆ ಈಗ ನಹಿ ಜ್ಞಾನೇನ ಸದೃಶಂ ಈ ಫಿಲ್ಮ್ ಬಂದು ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ ದ್ವಾಪರ ಯುಗದಲ್ಲಿ. ಆದರೆ ಈ ಕಲಿಯುಗದಲ್ಲಿ ನಮ್ಮ ರಾಮ ಹೇಳ್ತಾ ಇದ್ದಾರೆ ನಹಿ ಜ್ಞಾನೇನ ಸದೃಶಂ ಅಂತೇಳಿ. ನನಗೆ ತುಂಬ ಸಂತೋಷ ಆಗುತ್ತೆ, ಯಾಕಂದರೆ ಇಂಥ ಪ್ರತಿಭೆಗಳು ಬರಬೇಕು. ಹಾಗೂ ನಾನೊಬ್ಬ ಟೀಚರ್ ಆಗಿದ್ದು ನನ್ನ ಈ ಫಿಲ್ಮಲ್ಲಿ ಪ್ರಿನ್ಸಿಪಲಾಗಿ ಮಾಡಿಸ್ಬಿಟ್ಟಿದ್ದಾರೆ. ತುಂಬ ಥ್ಯಾಂಕ್ಸ್. ಇನ್ನೂ ಇವರ ಪ್ರಾಜೆಕ್ಟ್ಸ್ ಎಲ್ಲ ಸಕ್ಸಸ್ ಆಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೋರ್ತೀನಿ. ಚಿಕ್ಕನಲ್ಲಿದ್ದಾಗ ಅದೇ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂದಾಗೆ ಆವಾಗಲೇ ಅದರಲ್ಲಿ ಇಂಟ್ರೆಸ್ಟ್ ಇತ್ತು, ನಾನು ಮಾಡಿಸ್ತಾಯಿದ್ದೆ, ಇಂಟ್ರೆಸ್ಟ್ ಇತ್ತು. ಅದು ಹಾಗೆ ಹೆಮ್ಮರವಾಗಿ ಬೆಳೆದಿದೆ. ಇನ್ನೂ ಅದರ ಫಲಗಳು ಕೊಡಲಿ ಚಲನಚಿತ್ರೋದ್ಯಮಕ್ಕೆ, ಹಾಗೂ ತನ್ನ ಭವಿಷ್ಯ ಬಾಳು ಕೂಡ ಚೆನ್ನಾಗಿರಲಿ. ಟೀಮ್ಗೆಲ್ಲ ನಾನು ಆಲ್ ದಿ ಬೆಸ್ಟ್ ಕೊಡ್ತೀನಿ. ಥ್ಯಾಂಕ್ ಯು. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.